Hello my dear students, today I will teach new lesson. The name of the lesson is A Visit to Circus. So before we start the unit, let us know some about this unit. Dear students, circus is a good means of entertainment, right? Young and old, men, women and children all like to enjoy circus show. Right? You also most like to circus show? Yes. And also enjoyable yourself only. Right? Almost all like to circus show. Right dear? Yes. Here the circus show owner moves from place to place with his company giving shows. Right? Clowns in bucky costumes and funny painted faces and many more funny faces make the show more entertaining, right? So these are all events of the circus show, right? Animals to make different types of shows, like elephant standing on the small table, dogs jumping between the firing, right? And also elephant play with football, and they will use many more animals to make show successfully. In this lesson you will learn about circus. Let me discuss. Shall I start here? Yes. Now I will start with picture reading. All of you open your textbook, page number 25. Look at that picture dear. Yes. First one picture is juggler, clown, trapeze, cage, circus net, leotard, fire ring, trainer, elephant hitting a ball with a bat. These are all pictures related to your lesson. Okay, now I will move on to the reading part. Come to the 28th page. Now I will read and explain this lesson. Listen carefully. Have you listened my words? Yes. A Visit to Circus. What is the name of the lesson? A Visit to Circus. Who will visit to circus? Let me discuss in today's class. Okay. On Saturday evening, when Mr. Naresh returned from his office, he found his two children, Naren and Reema, eagerly waiting for him at the front door. Here is a family members. Who are the family members here? Yes, Naren and his daughter and son. Who is the daughter here? Reema. Who is the son of the Naresh? Yes, Naren, right? On Saturday evening, ondu shanivarada sanje, when Mr. Naresh returned from his office. Nodi ili Naresh kelsavanna mugiskondu office inda tirigidru. He found his two children. Avrige ibru makkalu idru. Already I told that one is son Naren and daughter is Reema, right? Naren and Reema eagerly waiting for him at the front door. What's the meaning of eagerly? Yes, it means angrily, aaturadinda. Okay, kaatura, aatura ant heltivalva, aaturadinda kaayta idare. Waiting for him at the front door. They were waiting for at the front door. Avara ondu maneya mundina bagilirutalva, alli avara appangagi kaayta idare. Dad, we have been waiting for you for a quite some time. Naavu sampurnavagi nimge kaayta idivi, tumba hottina dinna naavu en maartta idivi, neevu baro aadine naavu kaayta idivi. They both said in unison. Nodi ibru kuda vanda hagi heltare. What's the meaning of unison? Yes, ibru samarasyadinda, obbru hellila illi ibru kuda naavu nee baro aadine kaayta idivi appa ಅಂತೇಳಿ ಹೇಳ್ತಾ ಇದ್ದಾರೆ. ಯು ಹ್ಯಾವ್ ಬೀನ್ ವೇಟಿಂಗ್ ಫಾರ್ ಮೀ, ಯು ಹ್ಯಾವ್ ಬೀನ್ ವೇಟಿಂಗ್ ಫಾರ್ ಮೀ. ಆಶ್ಚರ್ಯದಿಂದ ಕೇಳ್ತಾನೆ, ಯು ಹ್ಯಾವ್ ಬೀನ್ ವೇಟಿಂಗ್ ಫಾರ್ ಮೀ.
ನೀವು ನನಗೆ ಕಾಯ್ತಿದ್ದೀರಾ? ವೈ ಮೈ ಡಿಯರ್? ಯಾಕೆ ನನ್ನ ಮುದ್ದಿನ ಮಕ್ಕಳೇ? ಆಸ್ಕ್ ಮಿಸ್ಟರ್ ನರೇಶ್. ಎಸ್, ಟುಮಾರೋ ಈಸ್ ಸಂಡೇ. ಓಕೆ, ಟುಮಾರೋ ಈಸ್ ಸಂಡೇ. ಲೆಟ್ಸ್ ಗೋ ಆನ್ ಅ ಪಿಕ್ನಿಕ್ ಡ್ಯಾಡ್. ಪಪ್ಪ ಪಪ್ಪ, ನಾಳೆ ಹೇಗಿದ್ರು ಸಂಡೇ ಅಲ್ವಾ? ವಿ ಆರ್ ಲೆಟ್ಸ್ ಗೋ ಟು ಪಿಕ್ನಿಕ್ ಪಪ್ಪ ಅಂತ ಹೇಳಿ ಹೇಳ್ತಾ ಇದ್ದಾರೆ ನರೇಶ್ ಸರ್. ರೀಮಾ ಆಲ್ಸೋ ಜಾಯಿನ್ಡ್ ಹರ್ ಬ್ರದರ್. ರೀಮಾನು ಕೂಡ ಅವನ ಜೊತೆಗೆ ಹೇಳ್ತಾ ಇದ್ದಾಳೆ, ಟುಮಾರೋ ಈಸ್ ಸಂಡೇ, ದಟ್ಸ್ ವೈ ವಿ ಆರ್ ಲೆಟ್ಸ್ ಗೋ ಟು ಆನ್ ಅ ಪಿಕ್ನಿಕ್. ಬೋಥ್ ದೇ ವರ್ ಸೆಡ್ ಟು ಫಾದರ್. ಓಕೆ, ವೇರ್ ವುಡ್ ಯು ಲೈಕ್ ಟು ಗೋ? ಎಸ್, ನೀವು ಎಲ್ಲಿಗೆ ಹೋಗ್ಬೇಕು ಅಂತ ಬಯಸ್ತಾ ಇದ್ದೀರಾ? ಆಸ್ಕ್ಡ್ ಮಿಸ್ಟರ್ ನರೇಶ್. ಹ್ಯಾಸ್ ಹಿ ವಾಕ್ಡ್ ಇನ್ ಅಂಡ್ ಸ್ಯಾಟ್ ಡೌನ್ ಟು ರಿಮೂವ್ ಹಿಸ್ ಸಾಕ್ಸ್ ಅಂಡ್ ಶೂಸ್? ಹಿಯರ್ ಆಲ್ರೆಡಿ ಹಿ ಹ್ಯಾಸ್ ಕುತ್ತು ನರೇಶ್ ಅಂಡ್ ಹಿ ವಾಕ್ಡ್ ಇನ್ ಅಂಡ್ ಸ್ಯಾಟ್ ಡೌನ್. ಕುತ್ಕೊಂಡ್ಬಿಟ್ಟು ಏನು ಮಾಡ್ತಾನೆ, ಅವನ ಶೂ ಮತ್ತು ಸಾಕ್ಸನ್ನು ರಿಮೂವ್ ಮಾಡ್ತಾ ಇದ್ದಾನೆ. ಲುಕ್ ಎಟ್ ದಟ್ ಪಿಕ್ಚರ್ ಹಿಯರ್. ಎಸ್, ಲೆಟ್ಸ್ ಗೋ ಟು ಜಮಿನಿ ಸರ್ಕಲ್ಸ್ ಸೆಡ್ ನರೇನ್. ಪಪ್ಪ, ನಾವೆಲ್ಲ ಜಮಿನಿ ಸರ್ಕಸ್ಸಿಗೆ ಹೋಗೋಣ. ಲೆಟ್ಸ್ ಗೋ ಟು ವೇರ್? ಎಸ್, ಜಮಿನಿ ಸರ್ಕಸ್. ಮೈ ಫ್ರೆಂಡ್ಸ್ ವೆಂಟ್ ದೇರ್ ಲಾಸ್ಟ್ ಸಂಡೇ. ನನ್ನ ಸ್ನೇಹಿತರು ಕೂಡ ಲಾಸ್ಟ್ ಸಂಡೇ ಹೋಗಿದ್ರು. ಇನ್ ದಿಸ್ ಸಂಡೇ ವಿ ಆರ್ ಗೋಯಿಂಗ್ ಟು ಜಮಿನಿ ಸರ್ಕಸ್. ಈ ಸಂಡೇ ನಾವೆಲ್ಲರೂ ಕೂಡ ಎಲ್ಲಿಗೆ ಹೋಗೋಣ? ಜಮಿನಿ ಸರ್ಕಸ್ಸಿಗೆ ಹೋಗೋಣ ಪಪ್ಪ ಅಂಥೇಳಿ ಹೇಳ್ತಾ ಇದ್ದೀನಿ. ಆ್ಯಂಡ್ ದೇ ಆಲ್ ಹ್ಯಾಡ್ ಅ ವಂಡರ್ಫುಲ್ ಟೈಮ್ ದೇರ್ ಸೆಡ್ ರೀಮಾ. ಅವರೆಲ್ಲರೂ ಕೂಡ ಅಲ್ಲಿರ್ತಕ್ಕಂಥ ಒಂದು ಸಮಯ, ಒಂದು ತುಂಬ ಅದ್ಭುತವಾಗಿರ್ತಕ್ಕಂಥ ಸಮಯ. ದೇ ವರ್ ವೆರಿ ಎಂಜಾಯಬಲ್ ದೆಮ್ಸೆಲ್ಸ್ ಲೈಕ್ ದಿಸ್ ಟು ರೀಮಾ ಹರ್ ಫಾದರ್. ಓಕೆ, ಲೀವ್ ಟುಮಾರೋ ಮಾರ್ನಿಂಗ್. ಆಲ್ ರೈಟ್, ಬಟ್ ಬಿ ಪ್ರಿಪೇರ್ಡ್ ಟು ಗೆಟ್ ಅಪ್ ಅರ್ಲಿ ಟುಮಾರೋ ಮಾರ್ನಿಂಗ್ ಸೆಡ್ ಮಿಸ್ಟರ್ ನರೇಶ್. ಆಯಿತು, ಹೋಗೋಣ. ಆದರೆ ಏನಪ್ಪ ಅಂತಂದರೆ ನೀವು ಬೇಗ ಎದ್ದೇಳ್ಬೇಕು, ಬೇಗ ಎದ್ದು ನೀವು ರೆಡಿ ಆಗಬೇಕು ನಾಳೆ ಅಂತ ಹೇಳಿ ನರೇಶು ತನ್ನ ಮಕ್ಕಳಿಗೆ ಹೇಳ್ತಾ ಇದ್ದಾನೆ. ಎಸ್, ದ ನೆಕ್ಸ್ಟ್ ಮಾರ್ನಿಂಗ್ ದೇ ಗಾಟ್ ಅಪ್ ಅರ್ಲಿ ಆ್ಯಂಡ್ ನೌ ದೇ ಆರ್ ಎಟ್ ದ ಸರ್ಕಸ್. ಆಸ್ ವೆಲ್ ಆಸ್ ದೇ ವರ್ ಗಾಟ್ ಅಪ್ ಅನ್ ದ ಅರ್ಲಿ ಇನ್ ದ ಮಾರ್ನಿಂಗ್ ಆ್ಯಂಡ್ ಆಲ್ಸೋ ನೌ ವೇರ್ ದೇ ವರ್. ಎಸ್, ವೇರ್ ದೇ ವರ್ ಇನ್ ದ ಸರ್ಕಸ್. ದೇರ್ ಈಸ್ ಅ ಕಾನ್ವರ್ಸೇಷನ್ಸ್ ಬಿಟ್ವೀನ್ ರೀಮಾ ನರೇನ್ ಆ್ಯಂಡ್ ಆಲ್ಸೋ ನರೇಶ್, ರೈಟ್? ಲೆಟ್ ವಿ ಡಿಸ್ಕಸ್. ಫಸ್ಟ್ ಕಾನ್ವರ್ಸೇಷನ್ಸ್ ಸ್ಟಾರ್ಟ್ ಫ್ರಮ್ ರೀಮಾ. ಹೋ, ಕಮ್ ಕ್ವಿಕ್ಲಿ, ವಿ ಶುಡ್ ನಾಟ್ ಮಿಸ್ ದ ಬಿಗಿನಿಂಗ್. ಓ, ಬೇಗ ಬೇಗ ಬನ್ನಿ, ನಾವು ಫಸ್ಟಿಂಗನ್ನು ಕೂಡ ಮಿಸ್ ಮಾಡ್ಕೊಳ್ಬಾರ್ದು, ನಾವು ಸ್ಟಾರ್ಟಿಂಗಿಂದ ಎಂಡಿಂಗ್ವರೆಗೂ ನೋಡಬೇಕು. ಸಿ ದ ಗರ್ಲ್ಸ್ ಪರ್ಫಾರ್ಮಿಂಗ್ ಮಿರಾಕಲ್. ಲುಕ್ ಎಟ್ ದ ಪಿಕ್ಚರ್ ಡಿಯರ್. ಎಸ್, ಸಿ ದ ಗರ್ಲ್ ಪರ್ಫಾರ್ಮಿಂಗ್ ಮಿರಾಕಲ್ ಬೈ ಸ್ಟ್ಯಾಂಡಿಂಗ್ ಆನ್ ಒನ್ ಲೆಗ್ ಆನ್ ಮೋಟಾರ್ ಸೈಕಲ್. ನೋಡಿ ಅವರ ಒಂದು ಪವಾಡ ಹೇಗಿದೆ. ಎಸ್, ಅವರು ಒಂದೇ ಕಾಲಲ್ಲಿ ಮೋಟಾರ್ ಸೈಕಲ್ ಮೇಲೆ ಹೋಗ್ತಾ ಇದ್ದಾರೆ, ರೈಟ್? ಐ ಹೋಪ್ ದೇ ಓನ್ ಫಾಲ್. ನನಗೆ ಭರವಸೆ ಇದೆ ಅವರು ಬೀಳಲ್ಲ ಅಂಥೇಳಿ, ರೈಟ್? ಡ್ಯಾಡಿ ಡ್ಯಾಡಿ ರಿಪ್ಲೈ ಟು ಹರ್, ನೋ ದೇ ವಿಲ್ ನಾಟ್. ಯಾವುದೇ ಕಾರಣಕ್ಕೂ ಅವರು ಬೀಳಲ್ಲ, ಬಿಕಾಸ್ ದೇ ಆರ್ ಆಲ್ ವೆಲ್ ಟ್ರೈನ್ಡ್. ಅವರು ಸರ್ಕಸ್ಸಲ್ಲಿ ತುಂಬ ತರಬೇತಿಯನ್ನು ಪಡ್ಕೊಂಡಿದ್ದಾರೆ, ವೆಲ್ ಟ್ರೈನ್ಡ್, ಅವ್ರಿಗೆ ಆಲ್ರೆಡಿ ಪ್ರಾಕ್ಟೀಸ್ ಇದೆ. ಹೌ ಮೆನಿ ಆರ್ ಡೂಯಿಂಗ್ ಇಟ್ ನರೇನ್? ಎಸ್, ಹೌ ಮೆನಿ ಟೈಮ್ಸ್ ದೇ ವಿಲ್ ಡೂಯಿಂಗ್ ಇಟ್ ನರೇನ್? ಓಕೆ, ನರೇನ್ ಆಸ್ ಕೊಟ್ಟು ಇಸ್ ಫಾದರ್. 15 ಆಫ್ ದೆಮ್ ಡ್ಯಾಡ್. 15 ಆಫ್ ದೆಮ್ ಡ್ಯಾಡ್, 15 ಸಲ ಇರ್ಬೋದು. ರೀಮಾ, ವಾವ್, ಲುಕ್ ಎಟ್ ದ ಮ್ಯಾನ್ ಕಮಿಂಗ್ ವಿತ್ ದ ಬ್ಯೂಟಿಫುಲ್ ಬರ್ಡ್. ಅಪ್ಪ ಅಪ್ಪ, ಅಲ್ಲಿ ನೋಡಿ ಅವ ಮ್ಯಾನ್ ಯಾವ ರೀತಿ ಬರ್ತಾ ಇದ್ದಾನೆ. ಎಸ್, ಕಮಿಂಗ್ ವಿತ್ ಅ ಬ್ಯೂಟಿಫುಲ್ ಬರ್ಡ್. ವಾಟ್ ಈಸ್ ಹಿ ಗೋಯಿಂಗ್ ಟು ಡೂ ವಿತ್ ಇಟ್? ಅವನು ಅದ್ರ ಜೊತೆಗೆ ಏನನ್ನ ಮಾಡ್ತಾನೆ? ಲೈಕ್ ದಿಸ್ ಕ್ವೆಶ್ಚನ್ ಟು ಹರ್ ಫಾದರ್. ನರೇನ್, ಸಿ, ಹಿ ಈಸ್ ಮೇಕಿಂಗ್ ಇಟ್ ರೈಡ್ ಅ ಸೈಕಲ್. ಹಿ ಈಸ್ ಅ ಮೇಕಿಂಗ್ ಇಟ್ ಅ ರೈಡ್ ಸೈಕಲ್. ಹಿ ಈಸ್ ಹ್ಯಾಂಡ್ಸಮ್. ಸಿ ಹಿಸ್ ಕ್ಲಾತ್ ವಿಚ್ ಆರ್ ರಿಚ್ ಆ್ಯಂಡ್ ಬ್ರೈಟ್. ಅವನ ಒಂದು ಕ್ಲಾತ್ಸ್ ಯಾವ ರೀತಿ ಇದೆ, ತುಂಬ ಚೆನ್ನಾಗಿದೆ, ಬ್ರೈಟ್ ಆಗಿದೆ ಮತ್ತು ರಿಚ್ ಆಗಿದೆ ನೋಡಲಿಕ್ಕೆ. ರೀಮಾ, ಹೇ, ಲುಕ್ ಎಟ್ ದ ಕ್ಲಾನ್ಸ್ ಕಮ್ಮಿಂಗ್ ಆನ್ ದೇರ್ ಸೈಕಲ್ಸ್. ವಾಟ್ಸ್ ದ ಮೀನಿಂಗ್ ಆಫ್ ಕ್ಲಾನ್ಸ್? ಎಸ್, ಇಟ್ ಮೀನ್ಸ್ ಜೋಕರ್, ಹಾಸ್ಯಗಾರ. ನೋಡಿ, ಹ್ಯಾವ್ ಯು ಸೀನ್ ದ ಕ್ಲಾನ್ಸ್? ಎಸ್, ಇನ್ ಯುವರ್ ಸರೌಂಡಿಂಗ್ಸ್ ಆರ್ ವೆನ್ ಯು ಆರ್ ಗೋಯಿಂಗ್ ಟು ಸರ್ಕಸ್, ಆನ್ ದಟ್ ಟೈಮ್ ಹ್ಯಾವ್ ಯು ಸೀನ್ ದ ಕ್ಲಾನ್ಸ್?
what's the meaning of clowns? Joker in Kannada, Hasyagara, right? Here, Rima said, hey, look at the clowns coming on their cycles. Aha! They are riding backwards. Wow, Rilla. Navella, frontward riding model now nodidivi andre they were riding backwards. Hindeyinda avaru cycle anna ride maadkolta bartha idare. See, he is pretending to cry. What's the meaning of pretending? Yes, it means natane. Alo tara avanu natane maadkondu bartha idare. Look at those elephants coming. Look at nodi allodi aa elephants ella bartha ide. Arande gignatic. What's the meaning of gignatic? ದೈತ್ಯಾಕಾರದಲ್ಲಿರ್ತಕ್ಕಂತಹ ಆನೆಗಳು ಬರ್ಲಿಕ್ಕೆ ಸಾಧ್ಯನಾ ಅಂತೇಳಿ ಹೇಳ್ತಾ ಇದ್ದಾಳೆ ರೀಮಾ. ನರೇನ್, ದ ಬೇಬಿ ಎಲಿಫೆಂಟ್ ಇಂಟ್ರೆಸ್ಟ್ ಮೀ ಅ ಲಾಟ್. ಲುಕ್, ದ ಬಿಯರ್ಸ್ ಆರ್ ಕಮಿಂಗ್ ಆನ್ ಟು ದ ಸ್ಟೇಜ್. ಹಿಯರ್ ಈಸ್ ಅ ಹೂ ಇನ್ಸ್ಪೈರ್ಡ್ ಟು ನರೇನ್ ದ ಬೇಬಿ ಎಲಿಫೆಂಟ್ಸ್, ರೈಟ್? ಅಂಡ್ ಆಲ್ಸೋ ದ ಬಿಯರ್ಸ್ ಆರ್ ಕಮಿಂಗ್ ಆನ್ ದ ಸ್ಟೇಜ್. ಹೂ ಕಮಿಂಗ್ ಆನ್ ದ ಸ್ಟೇಜ್? The bears coming on the stage. They are riding a cycle. See, the clowns in orange and yellow. ನೋಡಿ ಆ ಒಂದು ಕ್ಲಾನ್ಸ್ ಆ ಒಂದು ಹಾಸ್ಯಗಾರ ಯಾವ ರೀತಿ ಕಾಣಿಸ್ತಾ ಇದ್ದಾನೆ? ಯೆಲ್ಲೋ ಅಂಡ್ ಆರೆಂಜ್ ಆಗಿ ಕಾಣಿಸ್ತಾ ಇದ್ದಾನೆ. ಡಿಡ್ ಯು ಲೈಕ್ ಹಿಮ್ ರೀಮಾ? ರೀಮಾ, ನೀನು ಅವನಿಗೆ ಇಷ್ಟಪಡ್ತೀಯಾ? ದಿಸ್ ಆಸ್ ಕು ಟು ನರೇ ಟು ರೀಮಾ, ರೈಟ್? ರೀಮಾ, ಎಕ್ಸಾಕ್ಟ್ಲಿ, I liked him only. What's the meaning of exactly? Yes, it means decidedly. Kachitavagyu. Oh, I will sure. Exactly. I will liked him only. Nanu avanige obnige ishta padodu. He is attempting to beat the one in white and black. But he is unable to do and he is falling down. See him. He is trying to cry. Isn't it funny? Here is a Rima. Rima has put to Naren. I liked him only. He is attempting to beat the one in white and black. What's the meaning of attempting? Yes, prayatnavanna padta idane odilike. But he is unable to do. But adu avanige aagta illa. And he is falling down. Matte adu kelagade beelutteno ante helbeku. See him. ನೋಡೋನನ್ನು ಹಿ ಈಸ್ ಟ್ರೈಂಗ್ ಟು ಕ್ರೈ ಅಗೇನ್. ಹಿ ಈಸ್ ಅವನು ಅಳಲಿಕ್ಕೂ ಕೂಡ ಅವನು ಪ್ರಯತ್ನ ಪಡ್ತಾ ಇದ್ದಾನೆ. ಇಸೆಂಟ್ ಹಿ ಫನ್ನಿ? ಎಸ್, ಇದು ತಮಾಷೆಯಾಗಿದೆ ಅಲ್ವಾ? ಇಸೆಂಟ್ ಹಿ ಫನ್ನಿ? ಅವನು ತಮಾಷೆಯಾಗಿ ಮಾಡ್ತಾ ಇದ್ದಾನೆ ಅಲ್ವಾ? ಸುಮ್ ಸುಮ್ಮನೆ ಅಳೋದು ನೋಡಿದಿರಲ್ವಾ ಸರ್ಕಸ್ ಅಂದ್ರೆ ಹೇಗಿರುತ್ತೆ? ದ ಅದರ್ ಕ್ಲಾನ್ಸ್ ಈಸ್ ಬಿಹೈಂಡ್ ಹಿಮ್. ಅದರ್ ಕ್ಲಾನ್ಸ್, ಇನ್ನೊಬ್ಬ ಬೇರೆ ಹಾಸ್ಯಗಾರ ಅವನ ಹಿಂದೆ ಇದ್ದಾನೆ. He is beating the big drum. What he will doing? Yes, he is beating a big drum. ಒಂದು ಡ್ರಮ್ ಅನ್ನ ಬಡಿತಾ ಇದ್ದಾನೆ. ಅಂಡ್ ಹಿ ಈಸ್ ಪ್ಲೇಯಿಂಗ್ ಇಟ್ ವಿತ್ ಸ್ಟಿಕ್ಸ್. ನೋಡಿ, ಆ ಡ್ರಮ್ ಬಡಿತಾ, ಕೋಲಲ್ಲಿ ಬಡಿತಾನಲ್ವಾ, ಅದರಲ್ಲಿ ಅವನು ಬಡಿತಾ ಬಡಿತಾ ಅವನು ಆಟವನ್ನು ಕೂಡ ಆಡ್ತಾ ಇದ್ದಾನೆ. ಅದನ್ನೆಲ್ಲ ಮಾಡಿ ಎಲ್ಲರ ಮನಸ್ಸನ್ನು ಅವನು ರಂಜಿಸ್ತಾ ಇದ್ದಾನೆ. ಓಕೆ, ದೇ ವರ್ ಸೀನ್ ಇನ್ ಆಲ್ ದ ಟೈಪ್ ಆಫ್ ಶೋ ಅಂಡ್ ದೇ ವರ್ ವೆರಿ ಎಂಜಾಯಬಲ್ ದೆಮ್ಸೆಲ್ವ್ಸ್, ರೈಟ್? ಹೂ ವರ್ ಇನ್ ಸರ್ಕಸ್? ಎಸ್, ಹಿಯರ್ ರೀಮಾ ಅಂಡ್ ನರೇ ಅಂಡ್ ಆಲ್ಸೋ ನರೇಶ್, ರೈಟ್? ವೆನ್ ದಟ್ ಡೇ ದೇ ವಿಲ್ ಕಮ್ ಟು ಸರ್ಕಸ್? ಆನ್ ದ ಸಂಡೇ, ರೈಟ್? ವಾಟ್ ಹ್ಯಾವ್ ದ ಸೀನ್ ಇನ್ ದ ಸರ್ಕಸ್ ಶೋಸ್? ಎಸ್, ಫಸ್ಟ್ ದೇ ವಿಲ್ ಶೋಸ್ ಅ girl performing of the miracle by standing on one leg on the motorcycle, and another they will saw and man coming with the beautiful birds, right, and also making ride a cycle, backwards riding the cycles, right, and also some animals. Which are the animals they were shown in the circus? Yes, big animals like elephant and also bears coming on the stage, right? These are all they were seen in the circus. Have you understood? Yes. Now I will stop this lesson. Remaining part I will continue in the next class. Hope you all understood, students. Thank you.